ನಮಸ್ಕಾರ ಎಲ್ಲರಿಗೂ ಚಾನಲ್ಗೆ ಸ್ವಾಗತ. ಐ ಹೋಪ್ ಎವ್ರಿವನ್ ಇಸ್ ಫೈನ್. ನಾನ್ ರಶ್ಮಿ. ಇವಾಗ ನಾವು ಬೆಂಗಳೂರಿಂದ ಊಟಿಗೆ ಹೋಗ್ತಾ ಇದೀವಿ. ಇದು 2 days ಟ್ರಿಪ್ ಆಗಿರೋದ್ರಿಂದ ಅರ್ಲಿ ಮಾರ್ನಿಂಗ್ ಹೊರಟಿದೀವಿ. ಬ್ರೇಕ್ಫಾಸ್ಟ್ಗೆ ಬಿಡದಿಗೆ ಹೋಗಿದ್ವಿ. ಬಿಡದಿ ತಟ್ಟೆ ಇಡ್ಲಿ ಅಂದ್ರೆ ತುಂಬಾನೇ ಫೇಮಸ್. ಸೊ ನಾವು ಟ್ರೈ ಮಾಡೋಣ ಅಂತ ಹೋಗಿದ್ವಿ. ಇಡ್ಲಿ ಅಂತೂ ಸಾಫ್ಟ್ ಆಗಿ ಚೆನ್ನಾಗಿತ್ತು. ನಾವ್ ಈ ಸಲ ಊಟಿಗೆ ಹೋಗಿದ್ದು ಮಸಿನಗುಡಿ ಮೇಲೆ. ಇದು ಶಾರ್ಟೆಸ್ಟ್ ರೂಟ್ ಊಟಿಗೆ ಹೋಗಕ್ಕೆ. ಅಂದ್ರೆ ಬಂಡೀಪುರ್ ಮಧುಮಲೈ ಆದ್ಮೇಲೆ ಲೆಫ್ಟ್ ತಗೋಬೇಕು. ಮಸಿನಗುಡಿ ಮೇಲೆ ಹೋದ್ರೆ ಸೀನರಿ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಬಟ್ ಇಲ್ಲಿ ಏನಪ್ಪಾ ಅಂದ್ರೆ 36 ಹೇರ್ ಪಿನ್ ಬೆಂಡ್ಸ್ ಇದೆ. ಡ್ರೈವಿಂಗ್ ಅಲ್ಲಿ ಯಾರಾದ್ರೂ ಬಿಗಿನರ್ ಆಗಿದ್ರೆ ಈ ರೂಟ್ ನ ಅವಾಯ್ಡ್ ಮಾಡಿ ಗುಡ್ಲೂರ್ ಮೇಲೆ ಹೋಗ್ಬೋದು. ಗುಡ್ಲೂರ್ ಮೇಲೆ ಹೋದ್ರೆ ಡಿಸ್ಟೆನ್ಸ್ ಸ್ವಲ್ಪ ಜಾಸ್ತಿ ಆಗುತ್ತೆ, ಬಟ್ ಹೇರ್ ಪಿನ್ ಬೆಂಡ್ಸ್ ಏನ್ ಇರೋದಿಲ್ಲ. ನಾವು ಉಳ್ಕೊಂಡಿದ್ದು ಅತಿಥಿ ಭವನ್ ಊಟಿಲಿ. ಇದು ಸೆಂಟರ್ ಆಫ್ ದ ಸಿಟಿಲಿ ಇರೋದ್ರಿಂದ ಎಲ್ಲಾ ಜಾಗಕ್ಕೆ ಹೋಗೋದಕ್ಕೂ ತುಂಬಾನೇ ಅನುಕೂಲ ಆಯ್ತು. ಫಸ್ಟ್ ಪೈನ್ ಫಾರೆಸ್ಟ್ ಇಂದ ಸ್ಟಾರ್ಟ್ ಮಾಡಿ ಆಮೇಲೆ ಶೂಟಿಂಗ್ ಪಾಯಿಂಟ್ ಹೋಗಿದ್ವಿ. ಇಲ್ಲಂತೂ ಯಾವ ಜಾಗ ನೋಡಿದ್ರು ಒಂದಲ್ಲ ಒಂದ್ ಸಿನಿಮಾ ನೆನಪಾಗತ್ತೆ. ಅಷ್ಟು ಸಿನಿಮಾ ಶೂಟಿಂಗ್ ಮಾಡಿದ್ದಾರೆ ಊಟಿಲಿ. ನಿಮ್ಗೆ ಯಾವ ಸಿನಿಮಾ ಅಥವಾ ಸಾಂಗ್ ನೆನಪಾಯ್ತು ಅಂತ ಕಮೆಂಟ್ ಮಾಡಿ. ಇವಾಗ ನಾವು ಬಂದಿರೋದು ದೊಡ್ಡ ಬೆಟ್ಟ ಟೀ ಫ್ಯಾಕ್ಟ್ರಿಗೆ. ಇಲ್ಲಿಂದನೂ ಅಷ್ಟೇ ವ್ಯೂ ಅಂತೂ ಸೂಪರ್ ಆಗಿದೆ. ಇವಾಗ ಏನ್ ನೋಡ್ತಾ ಇದೀವಿ, ಇಲ್ಲಿ ಟೀ ಲೀಫ್ನೆಲ್ಲ ಕ್ರಶ್ ಮಾಡಿ ಅದರಿಂದ ಜ್ಯೂಸ್ ನ ಎಕ್ಸ್ಟ್ರಾಕ್ಟ್ ಮಾಡ್ತಾ ಇರೋದು. ಇವಾಗ ಟೀ ಎಲೆಗಳೆಲ್ಲ ಏನ್ ಚಿಕ್ಕ ಚಿಕ್ಕ ಪೀಸ್ ಆಗಿರುತ್ತೆ, ಇದನ್ನೆಲ್ಲ ರೌಂಡ್ ಶೇಪ್ ಮಾಡೋದಕ್ಕೆ ಈ ಅಲ್ಯೂಮಿನಿಯಂ ಡ್ರಮ್ ಒಳಗೆ ಕಳಿಸ್ತಾರೆ. ಇದನ್ನ ಫರ್ಮೆಂಟಿಂಗ್ ಫ್ಲೋರ್ ಅಂತಾರೆ. ಟೀ ಲೀಫ್ ಎಲ್ಲ ಏನು ಗ್ರೀನ್ ಕಲರ್ ಇರುತ್ತೆ ಅದೆಲ್ಲ ಇಲ್ಲಿ ಕಲರ್ ಚೇಂಜ್ ಆಗುತ್ತೆ. ಒಟ್ನಲ್ಲಿ ಈ ಟೀ ಫ್ಯಾಕ್ಟ್ರಿಗೆ ಬಂದ್ರೆ ಟೀ ಲೀಫ್ ಇಂದ ಟೀ ಪೌಡರ್ ಆಗಿ ಅದು ಪ್ಯಾಕಿಂಗ್ ಆಗೋ ಕಂಪ್ಲೀಟ್ ಪ್ರೊಸೀಜರ್ ತನಕನೂ ನೋಡಬಹುದು. ಇಲ್ಲಿ ಟೀ ಪೌಡರ್ನ ಪರ್ಚೇಸ್ ಕೂಡ ಮಾಡಬಹುದು. ತುಂಬಾ ವೆರೈಟೀಸ್ ಇರುತ್ತೆ. ಹಾಗೆ ನೀಲಗಿರಿ ಎಣ್ಣೆ, ಲವಂಗದ ಎಣ್ಣೆ, ಹ್ಯಾಂಡ್ ಮೇಡ್ ಸೋಪ್, ಈ ತರದ್ದು ಎಲ್ಲ ಇರುತ್ತೆ. ಇವತ್ತು ನಾವು ಊಟಿಯಿಂದ ಕೂನೂರ್ಗೆ ಹೋಗ್ತಾ ಇದೀವಿ. ಕೂನೂರ್ಗೆ ಟಾಯ್ ಟ್ರೈನ್ ಅಲ್ಲಿ ಹೋಗ್ತಾ ಇದೀವಿ. ಊಟಿ ಅಂಡ್ ಕೂನೂರ್ಗೆ ತುಂಬಾ ಸಲನೇ ಹೋಗಿದ್ರು. ಟಾಯ್ ಟ್ರೈನ್ ಅಲ್ಲಿ ಹೋಗಕ್ಕಾಗಿರ್ಲಿಲ್ಲ, ಬಟ್ ಈ ಸಲ ಫಸ್ಟ್ ಟೈಮ್ ಟಾಯ್ ಟ್ರೈನ್ ಅಲ್ಲಿ ಹೋಗ್ತಾ ಇರೋದು. ನೀವೇನಾದ್ರೂ ನೀಲಗಿರಿ ಮೌಂಟೇನ್ ರೈಲ್ವೇಸ್ ಅಲ್ಲಿ ಹೋಗ್ಬೇಕು ಅಂದ್ರೆ ವೀಕೆಂಡ್ ಹೋಗ್ತಾ ಇದ್ರೆ ಮಿನಿಮಮ್ 2 months ಮುಂಚೆನೆ ಟಿಕೆಟ್ ಬುಕ್ ಮಾಡ್ಕೊಂಡಿರಿ. ವೀಕ್ ಡೇಸ್ ಅಂದ್ರೆ 1 month ಮುಂಚೆ ಮಾಡಿದ್ರೂ ಸಿಗುತ್ತೆ. ಏನಾದ್ರೂ ಅನ್ಪ್ಲಾನ್ಡ್ ಆಗಿ ಊಟಿಗೆ ಹೋಗಿದ್ದೀರಾ, ಟ್ರೈನ್ ಟಿಕೆಟ್ ಬುಕ್ ಮಾಡ್ಕೊಂಡಿಲ್ಲ ಅಂದ್ರೆ ರೈಲ್ವೆ ಸ್ಟೇಷನ್ಗೆ 1-2 hours ಮುಂಚೆ ಹೋಗಿ ಟಿಕೆಟ್ ತಗೊಳ್ಬಹುದು. ಆದ್ರೆ ವಿಂಡೋ ಸೈಡ್ ಟಿಕೆಟ್ ಸಿಕ್ಕತ್ತೆ ಅನ್ನೋ ಗ್ಯಾರಂಟಿ ಏನಿಲ್ಲ. ಯಾಕೆಂದ್ರೆ ಈ ಪಿಕ್ಚರಿಸ್ಟಿಕ್ ಸೀನರಿ ನೋಡ್ಬೇಕಂದ್ರೆ ನೀವು ವಿಂಡೋ ಸೈಡ್ ಕುತ್ಕೊಳ್ಬೇಕು. ಟಿಕೆಟ್ ಬುಕ್ ಮಾಡ್ಬೇಕಾದ್ರೆ ಒಂದ್ ವಿಷಯ ಗಮನದಲ್ಲಿ ಇಟ್ಕೋಬೇಕು. ನೀವೇನಾದ್ರೂ ಊಟಿಯಿಂದ ಕೂನೂರ್ಗೆ ಹೋಗ್ತಾ ಇದ್ದೀರಾ ಅಂದ್ರೆ ನಿಮ್ ರೈಟ್ ಸೈಡ್ಗೆ ವಿಂಡೋ ಬರೋ ಹಾಗೆ ಟಿಕೆಟ್ ಬುಕ್ ಮಾಡ್ಕೊಳ್ಳಿ. ಹಾಗೆ ಕೂನೂರಿಂದ ಊಟಿಗೆ ಬರ್ತಾ ಇದ್ದೀರಾ ಅಂದ್ರೆ ನಿಮ್ ಲೆಫ್ಟ್ ಸೈಡ್ಗೆ ವಿಂಡೋ ಸಿಕ್ಬೇಕು. ಅವಾಗ ಮಾತ್ರನೇ ಈ ಸೀನರಿ ನೋಡೋದಕ್ ಸಿಗತ್ತೆ. ಈ ಟ್ರೈನ್ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗೆ ಸೇರಿದೆ. ಹಾಗೆ ನಿಮ್ಗೆ ಹೋಗ್ಬೇಕಾದ್ರೆ 16 ಟನಲ್ಸ್, 250 ಬ್ರಿಡ್ಜಸ್, 208 ಕರ್ವ್ಸ್ ಸಿಗುತ್ತೆ. ನಾವು ಊಟಿಯಿಂದಾನೇ ಒಂದು ಕ್ಯಾಬ್ ಬುಕ್ ಮಾಡ್ಕೊಂಡಿದ್ವಿ. ಟ್ರೈನಲ್ಲಿ ಬಂದ್ರೆ ಅವ್ರು ಕೂರ್ನೂರ್ ರೈಲ್ವೆ ಸ್ಟೇಷನ್ ಅಲ್ಲಿ ವೇಟ್ ಮಾಡ್ತಾ ಇರ್ತಾರೆ. ಕೂನೂರೆಲ್ಲ ತೋರಿಸ್ಬಿಟ್ಟು ವಾಪಸ್ ಊಟಿನಲ್ಲೇ ಡ್ರಾಪ್ ಮಾಡ್ತಾರೆ. ಕೂನೂರಲ್ಲಂತೂ ಎಲ್ಲಿ ನೋಡಿದ್ರು ಟೀ ಪ್ಲಾಂಟೇಶನ್ ಕಾಣಿಸುತ್ತೆ. ಅದ್ರ ಮಧ್ಯೆ ಇರೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ. ನಾವು ಒಂದಷ್ಟು ಹೊತ್ತು ಟೀ ಪ್ಲಾಂಟೇಶನ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಒಂದಷ್ಟು ವ್ಯೂ ಪಾಯಿಂಟ್ ಗಳಿಗೆ ಹೋಗಿ ಸಿಮ್ಸ್ ಪಾರ್ಕಿಗೆ ಬಂದ್ವಿ. ಇದಂತೂ ವೆಲ್ ಮೇಂಟೈನ್ಡ್ ಪಾರ್ಕ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ತುಂಬಾ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಪಾರ್ಕ್ ತುಂಬಾ ದೊಡ್ಡದಾಗಿದೆ.
ಕೂನೂರಿಂದ ಬಂದ್ಮೇಲೆ ರೆಸಾರ್ಟ್ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ರೆಸಾರ್ಟ್ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಈ ರೆಸಾರ್ಟ್ ಅಲ್ಲಿ ಪ್ಯೂರ್ ವೆಜಿಟೇರಿಯನ್ ಫುಡ್ ಸರ್ವ್ ಮಾಡ್ತಾರೆ. ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿದ್ಮೇಲೆ ರೆಸಾರ್ಟ್ ಇಂದ ವೆಕೇಟ್ ಮಾಡ್ಕೊಂಡು ಬೆಂಗಳೂರು ಕಡೆಗೆ ಹೊರಟ್ವಿ. ನಿಮ್ಗೇನಾದ್ರೂ ಈ ರೆಸಾರ್ಟ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಂದ್ರೆ ಕಮೆಂಟ್ ಮಾಡಿ. ಡಿನ್ನರ್ಗೆ ಊಟಿಲೇ ಎಲ್ಲಾದ್ರೂ ಆಚೆ ಹೋಗೋಣ ಅಂತ ಹೋಟೆಲ್ ನಹಾರಿಗೆ ಬಂದ್ವಿ. ಇಲ್ಲೂ ಅಷ್ಟೇ ಆಂಬಿಯನ್ಸ್, ಟೇಸ್ಟ್, ಸರ್ವಿಸ್ ಎಲ್ಲವೂ ತುಂಬಾನೇ ಚೆನ್ನಾಗಿತ್ತು. ಇಷ್ಟ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಿಲ್ ದೆನ್ ಟೇಕ್ ಕೇರ್, ಬಾಯ್.